ಹಾಯ್, ಗುಡ್ ಮಾರ್ನಿಂಗ್ ಆಲ್. ಎಲ್ಲರೂ ನಮಸ್ಕಾರ. ನಾನು ಇವಾಗಷ್ಟೇ ಬೆಳಗಿನ ಜಾವ 6:44 ಟೈಮು. ಜಸ್ಟ್ 20 ಮಿನಿಟ್ಸ್ 7 ಗಂಟೆವರೆಗೂ ನಾನು ಏನು ಮಾತಾಡ್ತೀನೋ ಅದನ್ನು ಕ್ಲಿಯರ್ ಕಟ್ಟಾಗಿ ಲೈಫ್ ಲಾಂಗು ಅಪ್ಲೈ ಮಾಡ್ಕೋಬೇಕು ನಾವು. ಸೊ ಅಲ್ಲಿಗೆ ನಾನು ನಿಜವಾಗ್ಲೂ ಒಂದು ಹೇಳ್ತಾ ಹೋಗ್ತೀನಿ. ಕಲಿಬೇಕಾಗಿರೋದು ತುಂಬ ಇರುತ್ತೆ. ಸೊ ನಾನು ಸ್ಟೈಲಾಗಿ ಬದುಕಬೇಕು. ಎಷ್ಟೊಂದು ರಾಕಿಂಗ್ ಸ್ಟಾರ್ ಅವರು ಹೇಳ್ದಂಗೆ, ರಾಕಿಂಗ್ ಸ್ಟಾರ್ ಯಶ್ ಅವರು ಹೇಳ್ದಂಗೆ, ನಮ್ಮ ಹತ್ರ ಒಂದು ಸ್ವಲ್ಪ ದುಡ್ಡಿಲ್ಲ ಅಂದರು ಸ್ಟೈಲ್ ಮಾಡೋದು ಬಿಡಬಾರ್ದು ಅಂತ ಹೇಳಿದ್ರು. ಆದಷ್ಟು ಶೋಲ್ಲಿ ಅವ್ರ ಮಾತು ಕೇಳ್ತಾಯಿದ್ರೆ ಒಂಥರ ಇಲ್ಲಿ ಜಾಗ ದೊಡ್ಡದಾಗಿದೆ ಅವ್ರದ್ದು ಅನಿಸ್ತದೆ. ಸೊ ಅಲ್ಲಿಗೆ ನಾನೊಂದು ಈ ಬರೆದಿರೋದೆಲ್ಲ ಮೊಬೈಲಲ್ಲಿರುತ್ತೆ, ನಾನು ಓದ್ತೀನಿ. ದಿನಕ್ಕೆ 8 ಗಂಟೆ ನಿದ್ದೆ ಮಾಡಿ, 9 ಗಂಟೆ ಕೆಲಸ ಮಾಡಿ, 2 ಗಂಟೆ ಕುಟುಂಬದಾಗ ಜೊತೆ ಕಳೀರಿ. ನಿಮ್ಗೆ ಯಾರೇ ಕುಟುಂಬ ಅಂದರೆ ಫ್ರೆಂಡ್ಸ್, ಎವ್ರಿಥಿಂಗ್, ಎಲ್ಲರೂ ಕುಟುಂಬ ಲೆಕ್ಕ. ಯಾರು ಅಟ್ಯಾಚ್ಮೆಂಟಲ್ಲಿ ಇರ್ತಾರೋ ಅವರೆಲ್ಲ ಕುಟುಂಬದ ಲೆಕ್ಕ. 10 ನಿಮಿಷ ಧ್ಯಾನ ಮಾಡಿ, ದೇವ್ರ ಧ್ಯಾನ ಮಾಡಿ, 1 ಗಂಟೆ ವ್ಯಾಯಾಮ ಮಾಡಿ, 2 ಗಂಟೆ ಕಾಲ ನಮಗೆ ಸೆಲ್ಫ್ ಇಂಪ್ರೂವ್ಮೆಂಟ್ ಅದನ್ನು ಮಾಡಿ. ಮಧ್ಯದಾಗಿ ನಿಮ್ಗೇನು ಗೊತ್ತಾ, ಏನು ಮಾ ಮೇ ಮಿ ಮೋ ಮೋ ವಯಸ್ಸಾಗುವುದನ್ನು ನಿಧಾನಗೊಳಿಸುವ ಆ್ಯಕ್ಟ್ ಈ ಧ್ವನಿಗಳನ್ನು ಪ್ರತಿದಿನ ಉಚ್ಚರಿಸಿ. ಮಾ ಮೇ ಮೀ ಮೋ ಮು. ಓಕೆ. ಈ ವ್ಯಾಯಾಮವನ್ನು ದಿನಕ್ಕೆ 10 ಬಾರಿ ಮಾಡಿ. ಇದು ಸರಳವಾದ ಮತ್ತು ಪರಿಣಾಮಕಾರಿ ಮುಖದ ವ್ಯಾಯಾಮವಾಗಿದೆ. ಇದು ಮುಖದ ಮೇಲಿನ ಸಣ್ಣ ರೇಖೆಗಳನ್ನು ಮತ್ತು ಸುಕ್ಕುಗಳನ್ನು ಕಾಣಿಸಿಕೊಳ್ಳುವಿಕೆಗೆ ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಚರ್ಮವು ಹೆಚ್ಚು ಬಿಗಿಯಾಗಿ ಕಾಣುವಂತೆ ಮಾಡುತ್ತದೆ. ಉಳಿಸಿಕೊಳ್ಳಿ. ಈ ವಿಡಿಯೋಗಳನ್ನ ನಾನು ಇವಾಗ ಸ್ಟಾರ್ಟ್ ಮಾಡಿದ್ದೀವನು. ಸೊ ಅಲ್ಲಿಗೆ ನಾನು ಹೊಸಬ. ಅದ್ಭುತ ಸಾಲು. ಇನ್ನೊಂದು ಏನಂದರೆ, ಉಳುಕನ್ನಷ್ಟು ಹುಡುಕುವವರಿಂದ ದೂರವೇ ಇದ್ದುಬಿಡಿ. ಜೀವನದಲ್ಲಿ ನಮ್ಮ ಬಗ್ಗೆ ಕೆಟ್ಟದ್ದೇನೆ ಯೋಚನೆ ಮಾಡೋದ್ರಿಂದ ದೂರ ಇದ್ಬಿಡಿ. ಹೆಸರಿಗೆಂದು ಕಮಲದ ಅಂದದ ಬಗ್ಗೆ ಅರಿವಾಗುವುದಿಲ್ಲ. ಅಂದರೆ ಕೆಸರಲ್ಲಿ ಇರೋ ಇವಾಗ ನೀರಲ್ಲಿ ಅಥವಾ ಕೆಸರಲ್ಲಿ ಅಳ್ತಾ ಇರೋ ಕಮಲ ಅದ್ರ ಬಗ್ಗೆ ಅವ್ರಿಗೆ ಗೊತ್ತಿರಲ್ಲ. ಸೊ ಅಲ್ಲಿಗೆ ಹೇಳ್ತಾ ಇರೋದು. ಮತ್ತು ಇದು ಸ್ಫೂರ್ತಿದಾಯಕ ಮಾತುಗಳು ಏನಂದರೆ, ಬೆಳಗಿನ ಜಾವ 2 ರಿಂದ 4 ಗಂಟೆಯ ನಡುವೆ ನಿಮಗೆ ಎಚ್ಚರವಾದರೆ ಯಾರೋ ನಿಮ್ಮ ಬಗ್ಗೆ ಯೋಚಿಸುತ್ತಾರೆ ಎಂದರ್ಥ. 2ನೇದು, ಕ್ಷಮೆ ಯೋಚಿಸುವ ಯಾರಾದರೂ ಕಣ್ಣಿನ ಸಂಪರ್ಕವನ್ನು ತಪ್ಪಿದರೆ ಅವರು ನಿಜವಾದ ಅಪರಾಧಿ ಭಾವನೆಯನ್ನು ಅನುಭವಿಸುತ್ತಾರೆ ಎಂದರ್ಥ. ಓಕೆ. ಅತಿಯಾಗಿ ಯೋಚಿಸುವುದು ಸಾಮಾನ್ಯವಾಗಿ ಬುದ್ಧಿವಂತಿಕೆಯ ಸಂಕೇತವಾಗಿದೆ. ಆದರೆ ಇದು ಆಯಾಸ ಕೂಡ ಉಂಟು ಮಾಡುತ್ತದೆ. ಫ್ರಸ್ಟ್ರೇಷನ್ ಮಾಡುತ್ತೆ ಇದು. ಆಮೇಲೆ ತುಂಬ ಕಟುವಾಗಿ ಪ್ರಾಮಾಣಿಕವಾಗಿರುವ ವ್ಯಕ್ತಿಗಳು ಕೆಲವೇ ಆದರೆ ಅತ್ಯಂತ ನಿಷ್ಠಾವಂತ ಸ್ನೇಹ